ಸುಚಿ ಸುಚೇಂದ್ರ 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 ದುರ್ವಸ್ ಮನೆಗಳೇ ಏನ್ ಮಾಡ್ತಿದ್ದೀರಾ ಇಲ್ಲಿ? ಗೆಡ್ಡೆ ಗಂಟು ಹುಡ್ಕೊಂಡ್ ಬಂದ್ರಾ? ರಾಜ ಸಂಖ್ಯೆ ಇದಾರಲ್ಲ ಅವ್ರ ಜೊತೆ ಇರು ಹೋಗು. ತಮಾಷೆ ಮಾಡಿದ್ರು ಕಣೋ, ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡ್ಬಿಟ್ರೆ. ಇನ್ 5 ದಿನದಲ್ಲಿ ನಮ್ಮ ಮದ್ವೆ ಇದೆ. ಬಾರೋ ಸುಚೇಂದ್ರ, ಎಲ್ರು ಸಂತೋಷವಾಗಿದ್ದಾರೆ. ನಾನ್ ಬರಲ್ಲ. ಸುಚೇಂದ್ರ ಬಾರೋ. ನಾನ್ ಬರಲ್ಲ. ಮಧು ಮಗನೇ ಬಾ ಹೋಗೋಣ. ನಾನ್ ಒಂದ್ಸತಿ ಹೇಳದ್ಮೇಲೆ ಮುಗೀತು. ನನ್ನ ಮಾತು ನಾನೇ ಕೇಳಲ್ಲ. ಈ ಮಾತು ದರ್ಶನ್ ಅವ್ರಿಗೆ ಮಾತ್ರ ಒಪ್ಪತ್ತೆ, ನಿಮ್ಮಂತವ್ರಿಗಲ್ಲ. ಈಗೇನು ನೀನ್ ಬರ್ತೀಯೋ ಇಲ್ವೋ? ಬರಲ್ಲ. ಬರ್ಲಿಲ್ಲ ಅಂದ್ರೆ ಕತ್ತೆ ಬಲ ಬಂದೆ ಕೈಗೊಚ್ಚು, ನಾನು ಇರಲ್ಲ. ಹೌದಾ? ನಾವು ಅಷ್ಟೇ, ಒಂದ್ಸತಿ ಹೇಳದ್ಮೇಲೆ ಮುಗೀತು. ನನ್ ಮಾತ್ ನಾನೇ ಕೇಳಲ್ಲ. ಏನ್ ದೊಡ್ಡ ಮಾಲಾಶ್ರೀಗಳು. ಮಾಲಾಶ್ರೀನೇನೇ ನೀನು? ನಿನ್ ದರ್ಶನ್ ಏನು? ಹೌದು, ನಾನ್ ದರ್ಶನ್. ಹಾಗಾದ್ರೆ ನಾನು ಮಾಲಾಶ್ರೀನೆ. ಹೆಂಗೆ ನೀನು ಇಲ್ಲಿ ಕರ್ಸಿದ್ದು? ನಾನು 64 ವಿದ್ಯೆಗಳು ಗೊತ್ತು ಕಣೆ ನನ್ಗೆ. ಬಾಸ್. ಆಯ್ತಾಯ್ತು, ಅವರು ನಮ್ಮನ್ನ ಹುಡುಕ್ತಿರ್ತಾರೆ, ಬಾ ಹೋಗೋಣ. ಏ ದೇವಿ, ಎಷ್ಟು ಚೆನ್ನಾಗಿದೆ ವಾತಾವರಣ. ಅವ್ರ ಪಾಡ್ಗೆ ಅವ್ರು ಹುಡುಕ್ಲಿ ಬಿಡ. ಮನೇಲೂ ವಾತಾವರಣ ತುಂಬಾ ಚೆನ್ನಾಗಿದೆ, ಗಲಗಲ ಅಂತಿದೆ, ಬಾ ಹೋಗೋಣ. ಏ ದೇವಿ, ಏಕಾಂತ ಅನ್ನೋ ವೇದಿಕೆನಲ್ಲಿ ಬಾರಸಂತಗೆ ಹೋಗೋಣ ಬಾ ಅಂತ ಡ್ಯಾನ್ಸ್ ಮಾಡೋಣ ಬಾರೆ. ಮನೇಲಿ ನಮ್ಮ ಸಂಸಾರ ಆನಂದ ಸಾಗರ ಅಂತಾನು ಡಾನ್ಸ್ ಮಾಡ್ಬೋದು, ಬಾ. ದೇವಿ, ಕೊಬ್ಬರಿ ಮಿಠಾಯಿ ಜೇನುತುಪ್ಪ ಕೊಟ್ರೆ ನಾನ್ ಬರ್ತೀನಿ. ಲೋ, ನಿನ್ನ ಹುಡುಕಿ ಹುಡುಕಿ ಸಾಕಾಗೋಗಿದೆ. ಈ ಕಾಡಲ್ಲಿ ಕೊಬ್ಬರಿ ಮಿಠಾಯಿ ಜೇನುತುಪ್ಪನ ಎಲ್ಲಿಂದ ಹುಡ್ಕೋದು? ಏ ಪೆದ್ದಿ, ಕೊಬ್ಬರಿ ಅಂದ್ರೆ ನೀನು, ಜೇನು ಅಂದ್ರೆ ಮುತ್ತು. ಹೌದೌದು, ಈಗೇನೋ ಕೊಬ್ಬರಿ ಅಂತೀರಾ, ಮದ್ವೆ ಆಗಿ ವರ್ಷ ಆದ್ಮೇಲೆ ಚಿಪ್ಪು ಅಂತೀರಾ. ಅಯ್ಯೋ, ಮದ್ವೆ ಆಗಿ ವರ್ಷ ಆದ್ಮೇಲೆ ನಿನ್ ಜೊತೆ ಮಾತಾಡಕ್ ಸಮಯನೇ ಇರಲ್ಲ ಬಿಡು ನನಗೆ. ಯಾಕೋ, ಯಾರ ಜೊತೆ ಮಾತಾಡ್ತೀಯ ನೀನು? ಅದೇ ಅಲ್ಲುಡಕಲ್ಲ ಆಂಡಳಮ್ಮ. ಯಾರದು? ನಮ್ ಹುಟ್ಟು ಮಗಳು ಕಣೆ. ಅಯ್ಯೋ, ನಾಚ್ಕೋತಾಳಲ್ಲಪ್ಪ. ಏನ್ ಹೆಸರು ಹೇಳ್ದೆ? ಆಂಡಳಮ್ಮ. ಛೀ, ಆತರ ಯಾರಾದ್ರೂ ಹೆಸರಿಡ್ತಾರ? ಚೆನ್ನಾಗಿಲ್ಲ. ಈಗ ಹೆಸರು, ಜೇನುತುಪ್ಪ, ಕೊಬ್ಬರಿ ಮಿಠಾಯಿ ಇದೆಲ್ಲ ಬಿಟ್ಬಿಡು. ನನಗೋಸ್ಕರ ಒಂದೇ ಒಂದು ಹಾಡು. ಹಾಡ? ಇದೊಂದು ಆಸೆ ತುಂಬಾ ದಿನದಿಂದ ಹಂಗೆ ಉಳ್ಕೊಂಬಿಟ್ಟಿದೆ. ಪ್ಲೀಸ್ ಕಣ, ಒಂದೇ ಒಂದು ಹಾಡು. ಆಯ್ತು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಿನ್ನ ನಂಬಿದವರ ಪಾಲಿಗೆ ಕಲ್ಪತರು. ಸುಚೇಂದ್ರ, ಏನಾಯ್ತು? ಅಮ್ಮ ತಾಯಿ, ನೀನು ನಂಬ್ಕೊಂಡ್ರೆ ಭಕ್ತಿಗೀತ ಕ್ಯಾಸೆಟ್ಗಳು ಹಾಡೇ ಬರುತ್ತಲ್ಲೇ. ಏನೇ ನೀನು? ಇನ್ಯಾವ ತರ ಹಾಡಾಡ್ಬೇಕು? ನಾನು ಹೇಳ್ತೀನಿ ಕೇಳು. ಹೆಸರು ಪೂರ್ತಿ ಕೇಳದೆ ತುಟಿಯ ಕಚ್ಚಿಕೊಳ್ಳಲೇ, ಹರೆಯ ಏನು ಹೇಳಿದೆ ಹಣೆಯ ಚಚ್ಚಿಕೊಳ್ಳಲೇ, ಮನಸ್ಸು ತುಂಬಾ ಮಾಗಿದೆ ಕೊಟ್ಟು ಬಿಡಲೇ. ಕಡಲ ದಾಟಿ ಬಂದ ಕುದುರೆ ಹೇರಿ ಬಂದ ನಮ್ಮ ಹೃದಯದ ಚೋರ ಚೆಲುವ ರಾಜಕುಮಾರ. ಅದೇನು ಬಿಸಿಲು ಅದೇ. ಓ ಬೋಪಲ್ಲ, ಏನೇ ಬೋಪಲ್ಲ? ಬಲಿ ಬಿಸಿಲು ಕಣೆ. ಹೊಸ ಟವಲ್ ಕೊಂಡ್ಕೊಂಡೆ, 50 ರೂಪಾಯಿ ಖರ್ಚಾಗೋಯ್ತು. ಏನೇ ಬೋಪಲ್ಲ ಬಂದಿದ್ದ? ಎಲ್ಲಿಗೆ ಹೋಗಿದ್ದೆ ಸದಾಶಿವಣ್ಣ? ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಕಟೀಲ್ನಲ್ಲಿ ಛತ್ರ ಬುಕ್ ಮಾಡ್ಬೇಕಲ್ಲಪ್ಪ. ಬ್ಯಾಂಕ್ನಲ್ಲಿ ಡಿ ಮೂಲಕ ದುಡ್ಡು ಕಳ್ಸೋಣ ಅಂತ ಹೋಗಿದ್ದು. ಬಲೋರಷ್ಟು ಕಣೆ ಬ್ಯಾಂಕ್ನಲ್ಲಿ. ಜನಗಳ ಹತ್ರ ದುಡ್ಡು ಓಡಾಡ್ತಿದೆ ಅಂತ ಕಾಣುತ್ತೆ. ನೀನೇನು ಬಂದೆ ಆಗ್ಲಿಂದ ಕೇಳ್ತಾ ಇದ್ದೀನಿ. ಬ್ಯಾಂಕ್ ಸಮೇತ ಬಂದ್ಬಿಟ್ಟಿದೀಯಾ? ಕೇಶವನಾಥ್ ರಾಜೀನಾಮೆ ಕೊಟ್ಬಿಟ್ಟಿಯಾ? ದಣಿಗಳೇ ನನ್ನನ್ನ ಇಲ್ಲಿ ಕಳಿಸಿದ್ದು ನಿನಗೆ ಮದುವೆ ಕೆಲಸಕ್ಕೆ ಸಹಾಯ ಆಗ್ಲಿ ಅಂತ. ನಿಮ್ ಮನೇಲಿ ಇರೋದೆಲ್ಲ ಬರೀ ಹೆಂಗಸ್ರಪ್ಪ. ನಿನ್ನ ಬಿಟ್ಟು ಬೇರೆ ಗಂಡಸರು ಯಾರಿದ್ದಾರೆ? ರೇಷನ್ ತರೋದು, ಸುಣ್ಣ ಬಣ್ಣ ಬಳಸೋದು, ನಿನಗೆ ಮದುವೆ ಹೇಳಿಕೆ ಅಂತ 100 ಕೆಲಸ ಇರುತ್ತಲ್ಲಪ್ಪ. ಅದಕ್ಕೆ ನನ್ನ ಬಿಟ್ಟು ಬೇರೆ ಗಂಡಸ್ರಿಲ್ಲ ಅಂತ ಜೋರಾಗಿ ಹೇಳ್ಬೇಡ. ಇನ್ನು ಸದಾನಂದ ಕೇಳಿಸ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಡ್ತಾನೆ. ನೀ ಬಂದಿದ್ದು ಬಹಳ ಸಂತೋಷ ಆಯ್ತು ಕಣೆ. ಬಾ ಒಳಗೆ. ಸದಾಶಿವಣ್ಣ,
ಶಿಫಾರಸ್ ಮಾಡ್ಬೇಕು ನೀನು. ಭಾರತಜ್ಞರು ಮುಂಚ್ಕೊಂಡ್ಬಿಟ್ಟಿದ್ದಾರೆ. ಮುನ್ಸ್ಕೊಳ್ದೆ ಹಿಂದೆಲ್ಲ ನಮ್ಮ ಮುರಿದ್ದ ಇದ್ದಲ್ಲ ಅದಕ್ಕೆ. ನನ್ನ ಮೇಲಲ್ಲ, ನಿನ್ನ ಮೇಲೆ. ನಿನ್ನ ಮೇಲೆ ಕೋಪನ ಪಾರತಜ್ಞರು ನನ್ನ ಮೇಲೆ ತೋರಿಸ್ತಾ ಇದ್ದಾರೆ. ಪಾರತಜ್ಞರಿಗೆ ನೀನು ಸಹಾಯನ ಮಾಡೋದಿಲ್ವಂತೆ, ಅದಕ್ಕೆ ನೀರು ಕೊಡದೆ ನನ್ನ ಆಚೆ ಕೂರಿಸಿದ್ದಾರೆ. ಹೇಳ್ತೀನಿ ಬಿಡು ಅವಳಿಗೆ. ಭೂಪಾಲು, ನಮ್ಮ ದೇವಿ ಸೊಸೆಯಾಗಿ ಬರ್ತಿರೋದಕ್ಕೆ ಕೇಶವನಾಥಂಗೆ ಆನಂದವೋ ಆನಂದ ಅಲ್ಲ? ಆಗದೆ ಇರುತ್ತಾ? ದೇವಿ ಸೊಸೆಯಾಗಿ ಬಂದ್ರೆ ಹೊಸ ಪ್ರಪಂಚನೇ ಸೃಷ್ಟಿ ಆಗುತ್ತೆ ಅಂತ ನಮ್ಮ ದಣಿಗಳು ಹೇಳ್ತಾ ಇದ್ರು. ಸದಾಶಿವ, ಈಗ ನನ್ನ ಕೋಣೆ ಇಲ್ಲಪ್ಪ, ನಾನು ಎಲ್ಲಿರ್ಬೇಕು? ನನ್ನ ಕೆಲಸ ಏನು ಹೇಳು? ನೋಡೇ ಆ ಭೂಪಾಲು, ಒಂದು ಮದುವೆ ಎಷ್ಟು ಬದಲಾವಣೆ ತರುತ್ತೆ ಅಂತ. ಹಿಂದೆಲ್ಲ ಯಾರನ್ನು ಕಡಿಲಿ ಯಾರನ್ನು ಹೊಡಿಲಿ ಅಂತ ಮಚ್ಚಿ ಹಿಡ್ಕೊಂಡು ಹೇಳಿದಡಿ ಅಂತಲೇ ಓಡಾಡ್ತಿದ್ದೋ ನೀನು. ಇವತ್ತಿನ ದಿವಸ ಹೂವಿನ ಹಾರ ಎತ್ತದಂಗೆ ನಮ್ಮ ಮದುವೆ ಕೆಲಸಕ್ಕೆ ಬಂದು ನಿಂತಿದೀಯಾ. ತುಂಬ ಸಂತೋಷ ಆಗುತ್ತೆ ಕಡೆ. ಮೇಲ್ಗಡೆ ಕೋಣೆ ಒಂದು ಖಾಲಿ ಇದೆ, ನೀ ಅಲ್ಲಿರು. ಸಂಜೆಗೆ ದರ್ಜಿ ಬರ್ತಾನೆ, ನಿನಗೆ ಒಂದು 4 ಹೊಸ ಅಂಗಿ ಹೊಲಿಯೋದಕ್ಕೆ ಹೇಳ್ತೀನಿ, ಅಳತೆ ಕೊಡೋನಿಗೆ. ನೀನೇ ಕಣೆಯ ನಮ್ಮ ಮದುವೆ ಮ್ಯಾನೇಜರ್ ಇವತ್ತು. ಇನ್ನು ಮುಂದೆ ಆಯ್ತಾ ಯಾರಿಗೂ ಏನು ಕೊರತೆ ಆಗ್ದಂಗೆ ನೋಡ್ಕೋಬೇಕು, ಆಯ್ತಾ? ಮೊದಲು ಕಾಫಿ ಕೊಡಿಸ್ತೀನಿ ಬಾರೋ. ಪಾರ್ವತಿ, ಪಾರ್ವತಿ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ. ಲೇ, ನಿನ್ ಕಾಲ್ ಹಿಡಿತೀನಿ ಲೋ, ತಲೆ ಸುತ್ತ ಬರ್ತಾ ಇದೆ. ನೀನ್ ಡ್ಯಾನ್ಸ್ ನೋಡಿ ನನ್ಗೆ. ಅಬ್ಬಾ, ಅಂತೂ ಪ್ರಣಯ ಪಕ್ಷಿಗಳು ಒಂದಾದ್ರು. ಸರಿ ರೀ, ನಾನ್ ಮನೆಗೆ ಹೋಗೋಣ. ಇಷ್ಟು ಬೇಗನೆ ಮನೆಗೆ ಹೋಗಿ ಮಾಡೋದಾದ್ರು ಏನೇ? ಓಹೋ, ಸದಾನಂದ ಇಲ್ಲಿಲ್ಲ ಅಂತನಾ? ಹಂಗಲ್ಲ ಸುಚೇಂದ್ರಣ್ಣ, ಕತ್ಲಾಗ್ತಿದೆ ಅದಕ್ಕೆ. ಪ್ರಕೃತಿ ನಿಯಮ ಕಣೆ, ಅದು ನೀನು ತಡಿಯಕ್ಕಾಗಲ್ಲ, ನಾನು ತಡಿಯಕ್ಕಾಗಲ್ಲ. ಅಲ್ಲ, ಕತ್ಲಾದ್ಮೇಲೆ ಈ ಕಾಡ್ನಾಗ ಏನ್ ಮಾಡುದು? ಮರ್ಕೋತಿ ಆಡೋಣ. ಏ ಕೋತಿ, ಮರ್ಕೋತಿ ಎಲ್ಲ ಆಡಕ್ಕಾಗಲ್ಲ. ನಾನು ಸಬ್ಕೆ ಸೀರೆ ಉಟ್ಟಿದೀವಿ, ಮರ ಎಲ್ಲ ಹತ್ತಕ್ಕಾಗಲ್ಲಪ್ಪ. ಸೀರೆ ಹುಟ್ಟಿಲ್ಲ ಆದ್ರೆ ಮರ ಹತ್ತಿದ್ದೇನೆ. ನಾನು ಹಂಗಲ್ಲ ಹೇಳಿದ್ದು. ಓ, ಹಂಗಾರೆ ಮನೆಗೆ ಹೊರಡದೆ. ಚಂದ್ರ, ಮದ್ವೆಗೆ ಇನ್ನೂ 5 ದಿನ ಐತಿ. ದೇವಿಗೆ ಏನಾದ್ರೂ ಉಡುಗೊರೆ ಕೊಟ್ಟರೆ? ಸುಚೇಂದ್ರ, ಕಣ್ಣ ಮುಚ್ಚಲಿ ಆಡೋಣ. ಆಡೋಣ? ಹೇಗೆ? ಕಣ್ಣು ಮುಚ್ಚದೆ ಯಾರು? ಹೌದು ಅಕ್ಷತಾ, ಇನ್ ಸ್ವಲ್ಪ ತಾಡೋಣ. ರಾಜ ಸಂಖ್ಯೆ ಎಷ್ಟ್ ದಿನ ಇರ್ತಾರೆ? ಹೌದು. ಆಯ್ತು, ಸರಿ. ಬನ್ನಿ ಬನ್ನಿ, ಎಲ್ಲ ಕ್ಲಾಸ್ ಹಾಕೋಣ ಬನ್ನಿ. ಆಯ್ತು, ನಾನೇ ಕಣ್ಮುಚ್ತೀನಿ. ಎಲ್ಲ ಎಲ್ಲೋದ್ರು? ಯಾರು ಕಾಣ್ತಿಲ್ವಲ್ಲ, ಎಲ್ಲೋದ್ರು? ನೀನು ದ್ರೌಪದಿ ಅಲ್ಲ, ನಿನ್ನ ಶಬ್ದನ ನೆರವೇರಿಸೋ ಭೀಮಸೇನ ಈ ರಾಷ್ಟ್ರದಲ್ಲಿ ಯಾರು ಇಲ್ಲ. ಮೊದಲು ಹೆರಳ ಕಟ್ಟು, ಇಲ್ಲ ಕತ್ತರಿಸು. ನಿನ್ ಕೆಲಸ ಎಷ್ಟಿದೆಯೋ ಅಷ್ಟು ಮುಗಿಸ್ಕೊಂಡು ಹೋಗ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಂಗಳ. ನನ್ನನ್ನ ಯಾರು ಎಚ್ಚರಿಸೋದ್ ಬೇಕಾಗಿಲ್ಲ. ಅಂತದ್ದೇನೋ ಆಯ್ತೀಗ? ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಮದುವೆ ಮನೆಯಲ್ಲಿ ತಿಥಿ ಊಟದ ಅಡುಗೆದ ಐಟಮ್ ನಾ ಹೇಳೋ ಅವಶ್ಯಕತೆನೇ ಇಲ್ಲ. ಓ, ಇವಾಗ ನೀವೆಲ್ಲ ಒಂದೇ ಪಾರ್ಟಿನಾ? ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನೀನೇನು ಮಾಡಕ್ ಆಗಲ್ಲ. ಗೊತ್ತಾಗತ್ತೆ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ. ಮಂಗಳ, ದಣಿಗಳಿಗೆ ಶತಾಯ ಗತಾಯ ಮದುವೆ ನಡಿಲೇಬೇಕು. ನಡೆದೇ ನಡೆಯುತ್ತೆ. ನೀನೇನಾದ್ರೂ ಮದುವೆ ನಿಲ್ಸೋದಕ್ಕೆ ಪ್ರಯತ್ನ ಪಟ್ರೆ ನಾನ್ ಸುಮ್ಮನೆ ಇರಲ್ಲ. ನೀನು ಆಸೆ ಪಟ್ಟು ಹೇಳ್ತಾ ಇದ್ದೆಲ್ಲ ತಿಥಿ ಅಡಿಗೆನ ನೀನು ಮಕ ಮಾಡಿಸ್ಬೇಕಾಗುತ್ತೆ, ನಿನ್ನ ಆತ್ಮಶಾಂತಿಗೋಸ್ಕರ.
ಶಿವನಾಥರು ನನ್ನ ಕೈಲಿ ಏನೇನು ಮಾಡಿಸಿದ್ರು, ಇವಾಗ ಯಾವ ಥರ ನಡ್ಕೋತಿದ್ದಾರೆ ಅಂತ ಒಂದು ಮಾತು ಹೇಳಿದ್ರೆ ಸಾಕು, ಯಾರ ಸ್ಥಿತಿನ ಯಾರು ಮಾಡಿಸ್ತಾರೆ ಅಂತ ಗೊತ್ತಾಗತ್ತೆ. ದಣಿಗಳು ವಿಗ್ರಹನ ತಂದು ದೇವರಾಗಿದ್ದಾರೆ. ನೀನ್ ಏನೇ ಹೇಳಿದ್ರು ಯಾರೂ ನಂಬಲ್ಲ. ಎಲ್ರಿಗೂ ಮದುವೆ ನಡೆಯೋದೇ ಬೇಕಾಗಿರೋದು. ನಾನು ಬಂದಿರೋದು ಅದಕ್ಕೆ. ಸುಮ್ಮನೆ ಸದಾಶಿವನಿಗೆ ಸಹಾಯ ಮಾಡೋ ನೆಪ ಅಷ್ಟೇ. ಎಲ್ಲ ಬಿಟ್ಟು ಅಮ್ಮನವ್ರ ಮೇಲೆ ಭಾರ ಹಾಕಿ ಒಳ್ಳೆ ಮನಸ್ಸಿಂದ ಮದುವೆಗೆ ಬಂದು ದೇವಿಗೆ ಅಕ್ಷತೆ ಹಾಕು. ಮದುವೆ ನಿಲ್ಸೋದಕ್ಕೆ ಏನಾದರೂ ಪ್ರಯತ್ನ ಪಟ್ರೆ ನೀನಿರಲ್ಲ ಮಗಳ. ಬಿಡೆ, ನಾನ್ ನಿನಗ್ ಸಿಕ್ಬಿದ್ದು ಯಾವ್ದೋ ಕಾಲ ಆಯ್ತು. ಗೆದ್ದ ಖುಷಿಗೆ ನನ್ಗೇನು ಇಲ್ವಾ? ಆಟದಲ್ಲಿ ನಾನು ಗೆದ್ದಿರ್ಬೋದು, ಜೀವನದಲ್ಲಿ ನೀನೇ ನನ್ನ ಗೆದ್ದಿದ್ದು. ಅದಕ್ಕೆ ನೀನೇ ಏನಾದರೂ ನನಗೆ ಕೊಡಿಸ್ಬೇಕು. ನಾನೇ ನಿನ್ಗೆ ಹೇಳೋಣ ಅಂತಿದ್ದೆ, ನಿನ್ಗೊಂದು ಆಶ್ಚರ್ಯ ಕಾದಿದೆ. ಏನು? ನಡಿ ಹಾಗೆ ಮುಂದೆ. ಸುಚೇಂದ್ರ, ನಡಿ ಹೇಳ್ತೀನಿ. ನೀನೆ ನೀಡೊಂದು ಗೂಡು ಬಂತೀಗ ಪ್ರೀತಿ ಹಾರಿ, ತಂಗಾಳಿ ನೀನೆ ನೀಡೊಂದು ಹಾಡು ಕಂಡಿತು ಕಾಲು ದಾರಿ, ಒಂದಾದ ಜೀವ ಹೂವಾಗುವಂತೆ ಎಂದು ಕಾಪಾಡಲಿ ಪ್ರೀತಿಯ ಅಂಬಾರಿ, ಆಕಾಶ ನೀನೆ ನೀಡೊಂದು ಗೂಡು ಬಂತೀಗ ಪ್ರೀತಿ ಹಾರಿ. ಇಷ್ಟ ಆಯ್ತಾ? ಇಷ್ಟ ಆಯ್ತು. ಬೇಕೆ ಬೇರೆ ಭಾಷಾಂತರ ಎದೆಯಿಂದ ಹೊರಹೋಗ ಉಸಿರೆಲ್ಲ ಕನಸಾಗಲಿ ಈ ಪ್ರೀತಿ ಜೊತೆಯಲ್ಲಿ. ಮುಂದೆ ಮದುವೆ ಆದ್ಮೇಲೆ ನಾನು ನಿನ್ಗೇನಾದ್ರೂ ಬೇಜಾರು ಮಾಡಿದ್ರೆ ಇದೇ ತರ ಏನಾದ್ರೂ ಮಾಡಿ ನಿನ್ನನ್ನು ಖುಷಿ ಪಡಿಸ್ತಾ ಇರ್ತೀನಿ. ಬೇಜಾರಾಗೋ ತರ ನಡ್ಕೋಬೇಡ. ನಾನು ಎಷ್ಟು ಅದೃಷ್ಟವಂತ ಗೊತ್ತದೀವಿ. ಎಷ್ಟು ಜನ ಪ್ರೀತಿಸಿದವ್ರನ್ನೇ ಮದುವೆ ಆಗ್ತಾರೋ ಗೊತ್ತಿಲ್ಲ ನನಗೆ, ಆದರೆ ನಾನು ಮಾತ್ರ ಪ್ರೀತಿಸಿದ್ದು ನಿನ್ನನ್ನೇ, ಮದುವೆ ಆಗ್ತಿರೋದು ನಿನ್ನನ್ನೇ. ನಮ್ಮ ನೆಂಟ್ರೆಲ್ಲ ನಿನ್ ಗಂಡ ಆಗೋನು ಏನ್ ಮಾಡ್ತಿದ್ದಾನೆ ಅಂತ ಕೇಳ್ತಿದ್ದಾರೆ. ಏನ್ ಹೇಳಿ ಸುಚೇಂದ್ರ? ಅರ್ಥ ಆಯ್ತು. ಇನ್ಮೇಲೆ ನಾನು ಡಿಪೋಗೆ ಹೋಗ್ತೀನಿ, ಕೆಲಸ ಮಾಡ್ತೀನಿ. ನಾನು ನಿನಗೆ ಊಟ ತಗೊಂಡ್ ಬರ್ತೀನಿ. ನಾನು ನಿನಗೆ ತಿನ್ನಿಸ್ತೀನಿ.
ಇನ್ನೇನಾದ್ರೂ ಬುದ್ಧಿವಾದ ಹೇಳಕ್ಕಿದ್ಯಾ ನಮ್ಮ ಅರ್ಧಾಂಗಿಯವರೇ? ಏನೂ ಇಲ್ಲ, ನೀನೇನು ಅಷ್ಟೊಂದು ದಡ್ಡ ಅಲ್ಲ. ಈಗ ಗೊತ್ತಾಯ್ತಾ ನಾನು ನಿಮ್ಮ ಮನೆಯಿಂದ ಇಲ್ಲಿ ಕೋಪಿಸ್ಕೊಂಡು ಯಾಕೆ ಬಂದೆ ಅಂತ? ನಮಗೂ ಬುದ್ಧಿ ಇದೆ. ಓ ಆಯ್ತಾಯ್ತು. ಕಣ್ಣ ಮುಚ್ಚಾಲೆ ಆಟ ಚಲೋ ನಡೀತೈತಿ. ದೇವಿ, ನೀನೇನೋ ಅನ್ಕೊಂಡಿದ್ವಿ ನಾವ. ಅದು ಅಮ್ಮೇ ಭಗವತಿ ನಾರಾಯಣಿ. ಕೇರಳದ ಗುರುಕುಲದಲ್ಲಿ ನಿಮ್ಮ ಶಿಷ್ಯರಿಗೆ ನೀವು ಮಾಡಿದ ಪಾಠಗಳಿಂದ ಸೂಕ್ತಗಳಿಂದ ಸಾಕಷ್ಟು ತೃಪ್ತಿ ಹೊಂದಿದ್ದಾರೆ. ಆದರೆ ನಾನು ತೃಪ್ತ. ದಯವಿಟ್ಟು ಸುಚೇಂದ್ರ ದೇವಿ ಮದುವೆ ಆಗೋವರೆಗೂ ಇದ್ದು. ಬೇಸತ್ತು ಹೋಗಿದ್ದೀನಿ ಕಣೋ. ನಿನ್ನ ದುರಾಸೆಯನ್ನ ದುಷ್ಟತನವನ್ನ ಹಲವಾರು ಬಾರಿ ಕ್ಷಮಿಸಿದ್ದೀನಿ. ಆದರೆ ಅಮ್ಮನವರ ವಿಗ್ರಹವನ್ನು ಕದ್ದಿದ್ದೀಯಾ, ನನ್ನ ಬಾಯಲ್ಲಿ ಸುಳ್ಳು ಹೇಳಿಸಿದ್ದೀಯಾ. ಕ್ಷಮಿಸಲ್ಲ ನಿನ್ನ. ಇನ್ನು ನನಗೆ ಗುರುಕುಲವೇ ಶಾಶ್ವತ. ಕೇರಳನೇ ಸಾಕು, ದುರ್ಗಾವರ ಬೇಡ. ವಿಗ್ರಹ ಕದ್ದೆ ಅನ್ನೋದನ್ನ ಮಾತ್ರ ಹೇಳ್ತಿದ್ದೀರಿ, ಆದ್ರೆ ಅದರಿಂದ ಆದ ಲಾಭ ಏನು ಅಂತ ನನಗಷ್ಟೇ ಗೊತ್ತು. ದಡ್ಡ ದಡ್ಡ ನೀನು. ನಷ್ಟವಾಗಿದೆ ನಿನಗೆ. ಪಾಪವಂತೆ. ದೇವಿ ಸುಚೇಂದ್ರರ ಮದುವೆ ನಡೆದರೆ ನಿನಗೆ ಶಂಕ ಸಿಗಲ್ಲ. ಶಂಕ ಸಿಗದೆ ನಿನಗೆ ಜೀವನದಲ್ಲಿ ನೆಮ್ಮದಿ ಇರಲ್ಲ. ತಪ್ಪು ತಿಳಿದಿದ್ದೀರಿ ನೀವು. ಈ ಮದುವೆ ಆಗದ ಹೊರತು ನನಗೆ ಶಂಕ ಸಿಗಲ್ಲ. ಯಾರು ಹೇಳಿದ್ರು ಹಾಗಂತ? ಸಾಕ್ಷಾತ್ ಅಮ್ಮನವರು.